ವಾಲ್ಯೂಮ್ ಸ್ಟಡಿ 1 ಚಾಪ್ಟರ್ 14 ಪೇಜ್ ನಂಬರ್ 202. ಇಸ್ರೇಲರು ಮೆಸ್ಸಿಯನನ್ನು ನಿರಾಕರಿಸುವುದರ ಮೂಲಕ ಅವರ ವಿಶೇಷ ಅನುಗ್ರಹವನ್ನು ಕಳೆದುಕೊಳ್ಳಲಿಲ್ಲ. ಹಾಗಿದ್ದರೂ ಪೌಲನು ತೋರಿಸುವಂತೆ ಅವರು ಅನುಗ್ರಹದಿಂದ ಸಂಪೂರ್ಣವಾಗಿ ಕಡಿದು ಹಾಕಲ್ಪಟ್ಟರು ಎಂದು ರುಜುವಾತು ಪಡಿಸುವುದಿಲ್ಲ, ಯಾಕೆಂದರೆ ಅವರು ಇನ್ನೂ ಕ್ರಿಸ್ತನೊಳಗೆ ಕಸಿ ಮಾಡಲ್ಪಟ್ಟಿರುವ ಅದೇ ಸವಲತ್ತು ಉಳಿದ ಮನುಕುಲ ಆನಂದಿಸಲಿರುವ ಆತ್ಮಿಕ ಅನುಗ್ರಹವನ್ನು ಹೊಂದಿದ್ದರು. ಆ ಕರೆಯನ್ನು ಮಾಡಲಾಗುವ ಸಮಯದಲ್ಲೇ ಅವರು ನಂಬಿಕೆಯಿಂದ ಅಂಗೀಕರಿಸುವುದಾದರೆ ಅವರು ಆ ಕೃಪೆಯನ್ನು ಹೊಂದಿಕೊಳ್ಳುವರು ಎಂದು ಪೌಲನು ವಾದಿಸುತ್ತಾನೆ. ಕಾಡು ಮರದ ಕೊಂಬೆಗಳಲ್ಲಿ ಕಸಿ ಮಾಡುವಂತೆ ದೇವರವರನ್ನು ಮತ್ತೆ ಕಸಿ ಕಟ್ಟಲು ಸಮರ್ಥನಾಗಿದ್ದಾನೆ. ಅವರು ಅಪನಂಬಿಕೆಯನ್ನು ಮುಂದುವರಿಸದಿದ್ದರೆ ಮಾತ್ರ ರೋಮಾಪುರದವರಿಗೆ 11 ಅಧ್ಯಾಯ 23-24 ವಚನ. ಪೌಲನ್ನು ಮತ್ತು ವಾದಿಸುತ್ತಾ ಇಸ್ರೇಲ್ ಮುಖ್ಯ ಆಶೀರ್ವಾದಗಳನ್ನು ಕಳೆದುಕೊಂಡಿದ್ದಾಗ್ಯೂ ಅವರು ಹುಡುಕಿದ್ದು ಅವರೆಲ್ಲರಿಗೆ ದೊರೆಯಲಿಲ್ಲ. ದೇವರ ರಾಜ್ಯದಲ್ಲಿ ಮುಖ್ಯ ಸ್ಥಾನ ಆ ಜನರ ಪರವಾಗಿ ಇನ್ನೂ ಉಳಿದುಕೊಂಡಿರುವ ಮಹಾವಾಗ್ದಾನಗಳನ್ನು ಪೂರೈಸಬೇಕಾಗಿದೆ. ಇದಕ್ಕೋಸ್ಕರ ದೇವರ ಕೊಡುಗೆಗಳು, ಕರೆಗಳು, ಒಡಂಬಡಿಕೆಗಳು ಮತ್ತು ವಾಗ್ದಾನಗಳನ್ನು ನೆರವೇರಿಸಿದ ಹೊರತು ಪಕ್ಕಕ್ಕೆ ತಿರುಗುವಂತಿಲ್ಲ ಎಂದು ಆತನು ವೈಚಾರಿಕತೆಯನ್ನು ಮೂಡಿಸುತ್ತಾನೆ. ದೇವರಿಗೆ ಅಂತ್ಯವು ಪ್ರಾರಂಭದಲ್ಲೇ ಗೊತ್ತಿತ್ತು. ಇಸ್ರೇಲರು ಮೆಸ್ಸಿಯನನ್ನು ತಿರಸ್ಕರಿಸುತ್ತಾರೆಂದು ತಿಳಿದಿತ್ತು. ಈ ಜ್ಞಾನದ ದೃಷ್ಟಿಯಿಂದ ಅವರಿಗೆ ನಿಸ್ಸಂದಿಗ್ಧವಾದ ವಾಗ್ದಾನಗಳು ಇಸ್ರೇಲನ್ನು ಇನ್ನೂ ಕರ್ತನ ಸೇವೆಯಲ್ಲಿ ಉಪಯೋಗಿಸಬೇಕಾಗಿದೆ ಎಂದು ನಮಗೆ ಭರವಸೆ ನೀಡುತ್ತವೆ. ಆದರೂ ಜಗತ್ತನ್ನು ಆಶೀರ್ವದಿಸುವಲ್ಲಿ ಅವರ ಕಾರ್ಯಭಾರಿಯಾಗಿದ್ದ ಇಸ್ರೇಲ್ ತಾನು ಬಯಸಿದ್ದ ಮುಖ್ಯ ಅನುಗ್ರಹವನ್ನು ಪಡೆಯಲಿಲ್ಲ. ನಂತರದಲ್ಲಿ ಇಸ್ರೇಲಿಗೆ ದೇವರ ಒಡಂಬಡಿಕೆಯ ವಾಗ್ದಾನಗಳು ಎಂತಹ ಸ್ವರೂಪದವುಗಳಾಗಿದ್ದೆಂದರೆ ಅದನ್ನು ಮುಕ್ತವಾಗಿ ಮತ್ತು ನಿರ್ದಿಷ್ಟವಾಗಿ ಇರಿಸಲಾಗಿತ್ತು. ಅವರು ಒಂದು ಜನಾಂಗವಾಗಿ ಪರಲೋಕದ ಅಥವಾ ಭೂಲೋಕದ ಸಂತಾನವಾಗಿರಬಹುದು. ಅವನು ವಾಗ್ದಾನದಲ್ಲಿ ಪ್ರಸ್ತಾಪಿಸಿರುವ ಸೇವೆಯು ಉನ್ನತ ಅಥವಾ ಕೆಳಮಟ್ಟದ ಸೇವೆಯನ್ನು ವಾರಸುದಾರರಾಗಿ ಪೂರೈಸುತ್ತಾರೋ ಎಂಬುದನ್ನು ತೋರಿಸಲು ಪೌಲನ್ನು ಮುಂದುವರಿಯುತ್ತಾನೆ. ದೇವರು ಉನ್ನತವಾದ ಆತ್ಮಿಕ ಭಾಗ್ಯಗಳನ್ನು ಸೂಕ್ತ ಸಮಯದವರೆಗೆ ಗುಪ್ತವಾಗಿ ಇಟ್ಟಿದ್ದನು ಮತ್ತು ಆತನು ಅವರಿಗೆ ಆತ್ಮಿಕ ಅನುಗ್ರಹಗಳ ಮೊದಲ ಕೊಡುಗೆಯನ್ನು ಸಹ ನೀಡುವವನಾದರೂ ಮತ್ತು ಈ ರೀತಿಯಾಗಿ ತಾನು ಎಂದೂ ವಾಗ್ದಾನ ಪಡಿಸಕ್ಕಿಂತ ಹೆಚ್ಚಾದದ್ದನ್ನು ನೀಡುವವನಾಗಿದ್ದರೂ ದೇವರು ಅವರಿಗೆ ಮಾಡಿದ ವಾಗ್ದಾನಗಳಲ್ಲಿ ಭೂಲೋಕದ ಭಾಗ್ಯಗಳನ್ನು ಮಾತ್ರವೇ ಹೇಳುವವನಾಗಿದ್ದನು. ಒಂದು ಮಾತಿನಲ್ಲಿ ಹೇಳುವುದಾದರೆ ಪರಲೋಕದ ವಾಗ್ದಾನಗಳು ಭೂಲೋಕದ ವಾಗ್ದಾನಗಳಲ್ಲಿ ಅಡಗಿಸಲ್ಪಟ್ಟಿದ್ದವು. ಈ ವಾಗ್ದಾನಗಳು ವಿಫಲವಾಗುವುದೇ ಇಲ್ಲ ಎಂದು ಪೌಲನ್ನು ಹೇಳುತ್ತಾನೆ. ಮತ್ತು ಅಡಗಿರುವ ಭಾಗ್ಯಗಳ ಕೊಡುಗೆ ಮೊದಲಿಗೆ ಮತ್ತು ಇಸ್ರೇಲರಿಂದ ಅವರ ಬುದ್ಧಿಗೇಡಿ ತಿರಸ್ಕಾರ ಇವುಗಳನ್ನು ಯಾವ ರೀತಿಯಲ್ಲಿಯೂ ವಾಗ್ದಾನಗಳ ಇತರೆ ವೈಶಿಷ್ಟ್ಯಗಳನ್ನು ಅಮಾನ್ಯಗೊಳಿಸುವುದಿಲ್ಲ ಅಥವಾ ರದ್ದುಪಡಿಸುವುದಿಲ್ಲ. ಆದುದರಿಂದ ಇಸ್ರೇಲ್ ಒಂದು ರಾಷ್ಟ್ರವಾಗಿ ಆ ರಾಷ್ಟ್ರದಲ್ಲಿ ಆ ಕೃಪೆಯಿಂದ ಹೊರಹಾಕಲ್ಪಟ್ಟರು. ಕ್ರಿಸ್ತನ ವಧುವನ್ನು ಆಯ್ಕೆ ಮಾಡುವ ಸಮಯದಲ್ಲಿ ಯಹೂದ್ಯ ಮತ್ತು ಅನ್ಯಜನಗಳ ಇವೆರಡರಿಂದಲೂ ಆಯ್ಕೆಗೊಳ್ಳುತ್ತದೆ. ಆದಾಗ್ಯೂ ವಿಮೋಚಕನು ಕ್ರಿಸ್ತನ ಶಿರಸ್ಸು ಮತ್ತು ದೇಹ ಸಂಪೂರ್ಣಗೊಂಡಾಗ ದೈವಿಕ ಕೃಪೆಯು ಐಹಿಕ ಇಸ್ರೇಲರಿಗೆ ಹಿಂದಿರುಗುವುದು ಮತ್ತು ಭವ್ಯನಾದ ವಿಮೋಚಕನು ಯಾಕೋಬಿನಿಂದ ಭಕ್ತಿಹೀನತೆಯನ್ನು ನಿವಾರಣೆ ಮಾಡುವನು. ಹೀಗೆ ಎಲ್ಲ ಇಸ್ರೇಲರು ಪ್ರವಾದಿಯು ಬರೆದಿರುವಂತೆ ರಕ್ಷಣೆ ಹೊಂದಿಕೊಳ್ಳುವರು, ಕೃಪೆಯನ್ನು ತಿರುಗಿ ಹೊಂದುವರು. ಅಪೊಸ್ತಲನ ಮಾತುಗಳು ಇಂತಿವೆ: ಸಹೋದರರೇ, ನಿಮ್ಮನ್ನು ನೀವೇ ಬುದ್ಧಿವಂತರೆಂಬುದಾಗಿ ಎಣಿಸಿಕೊಳ್ಳದಂತೆ ಇದುವರೆಗೆ ಗುಪ್ತವಾಗಿದ್ದ ಒಂದು ಸಂಗತಿ ನಿಮಗೆ ತಿಳಿದಿರಬೇಕೆಂದು ಅಪೇಕ್ಷಿಸುತ್ತೇನೆ. ಅದೇನೆಂದರೆ, ಇಸ್ರೇಲಿನಲ್ಲಿ ಒಂದು ಪಾಲು ಜನರಿಗೆ ಉಂಟಾದ ಮೊಂಡತನವು ಯಾವಾಗಲೂ ಇರದೆ ಅನ್ಯ ಜನಗಳ ಸಮುದಾಯವು ದೇವರ ರಾಜ್ಯದಲ್ಲಿ ಸೇರುವ ತನಕ ಮಾತ್ರ ಇರುವುದು. ಆಮೇಲೆ ಇಸ್ರೇಲ್ ಜನವೆಲ್ಲ ರಕ್ಷಣೆ ಹೊಂದುವುದು. ಇದಕ್ಕೆ ಆಧಾರವಾಗಿ ಶಾಸ್ತ್ರದಲ್ಲಿ ಬಿಡಿಸುವವನು ಚಿಯೋನಿನಿಂದ ಹೊರಟು ಬಂದು ಯಾಕೋಬಿನಲ್ಲಿರುವ ಭಕ್ತಿಹೀನತೆಯನ್ನು ನಿವಾರಣೆ ಮಾಡುವನು. ನಾನು ಅವರ ಸಂಗಡ ಮಾಡಿಕೊಂಡ ಈ ಒಡಂಬಡಿಕೆಯು ನಾನು ಅವರ ಪಾಪಗಳನ್ನು ಪರಿಹರಿಸುವಾಗ ನೆರವೇರುವುದು ಎಂದು ಬರೆದದೆ. ಅವರು ಸುವಾರ್ತೆಯನ್ನು ಬೇಡವೆಂದಿದ್ದರಿಂದ ದೇವರು ನಿಮಗೆ ಹಿತವನ್ನುಂಟು ಮಾಡಿ ಅವರನ್ನು ಶತ್ರುಗಳೆಂದೆಣಿಸಿದ್ದಾನೆ. ಆದರೂ ಅವರು ತಾನು ಆರಿಸಿಕೊಂಡ ಅಬ್ರಹಾಮ, ಇಸಾಕ, ಯಾಕೋಬರೆಂಬ ಪಿತೃಗಳ ವಂಶಸ್ಥರಾಗಿರುವುದರಿಂದ ಅವರನ್ನು ಪ್ರಿಯರೆಂದು ಎಣಿಸಿದ್ದಾನೆ. ದೇವರು ವರಗಳನ್ನು ಅನುಗ್ರಹಿಸುವುದಕ್ಕೂ ಜನರನ್ನು ಕರೆಯುವುದಕ್ಕೂ ಪಶ್ಚಾತ್ತಾಪ ಪಟ್ಟವನಲ್ಲ. ಯಾವ ಪ್ರಕಾರ ನೀವು ಅನ್ಯ ಜನರು ಪೂರ್ವಕಾಲದಲ್ಲಿ ದೇವರು ವರಗಳನ್ನು ಅನುಗ್ರಹಿಸುವುದಕ್ಕೂ ಜನರನ್ನು ಕರೆದಿದ್ದಕ್ಕೂ ಪಶ್ಚಾತ್ತಾಪ ಪಡುವವನಲ್ಲ ಯಾವ ಪ್ರಕಾರ ನೀವು ಅನ್ಯ ಜನರು ಪೂರ್ವದಲ್ಲಿ ಅವಿಧೇಯರಾಗಿದ್ದರೂ ಈಗ ಅವರ ಅವಿಧೇಯತೆಯ ದೆಸೆಯಿಂದ ಕರುಣೆ ಹೊಂದಿದ್ದರೂ
ಅದೇ ಪ್ರಕಾರವಾಗಿ ಅವರು ಈಗ ಅವಿರೋಧಿಯಾಗಿದ್ದರೂ ನಿಮಗೆ ದೊರಕಿದ ಕರುಣೆಯನ್ನು ಹೊಂದುವರು. ಮಹಿಮೆ ಹೊಂದಿದ ಸಭೆಯಿಂದ, ಯಾಕೆಂದರೆ ದೇವರು ಎಲ್ಲರಿಗೂ ಕರುಣೆಯನ್ನು ತೋರಿಸಬೇಕೆಂಬ ಉದ್ದೇಶವುಳ್ಳವನಾಗಿದ್ದು ಎಲ್ಲರನ್ನು ಅವಿಧೇಯತೆ ಎಂಬ ದುಸ್ಥಿತಿಯಲ್ಲಿ ಕಟ್ಟಿಹಾಕಿದ್ದಾನೆ. ಆಹಾ, ದೇವರ ಆಶ್ಚರ್ಯವೋ ಜ್ಞಾನವೋ ವಿವೇಕವೋ ಎಷ್ಟೋ ಅಗಾಧ. ಆತನ ತೀರ್ಮಾನಗಳು ಪರಿಶೋಧನೆಗೆ ಎಷ್ಟೋ ಅಗಮ್ಯ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇಲೆ